This is about old age, evening of life. I don't think you're all in the threshold of life. Only I am in the evening of life. Okay, anyway, you are going to trade it, so you can enjoy this. ಬಾಳಿನ ಸಂಜೆಯಲ್ಲಿ ನನ್ನ ನೋಡಿಕೊಳ್ಳಲು ಕನ್ನಡಿಯಲ್ಲಿ ಅದು ತೋರಿತು ಬದಲಾದ ನಿರ್ಮಲೆಯನ್ನು, ಬಾಳ ಕುಲುಮೆಯಲ್ಲಿ ಬೆಂದ ನಿರ್ಮಲೆಯನ್ನು, ನಾನರಿಯದ ನೋಡಲಾಗದ ನನ್ನೊಳಗಿನ ನಿರ್ಮಲೆಯನ್ನು. ಅಚ್ಚರಿಯಾಯಿತು ನನಗೆ ಅವಳನ್ನು ನೋಡಿ, ಏಕೆಂದರೆ ಅವಳಾಗಿರಲಿಲ್ಲ ನಾ ಕಂಡ ನಿರ್ಮಲೆ. ನನ್ನ ಬಾಳ ಸಂಗಾತಿ ಅಂದಿದ್ದರು ನಾ ಸುಂದರಿ ಎಂದು, ಎಲ್ಲಿಗೆ ಓಡಿ ಹೋಯಿತು ಆ ಸೌಂದರ್ಯವೆಂದು. ನನ್ನ ಬಾಹುಗಳು ಹೊದ್ದಿವೆ ನಿರಿಯ ವಸ್ತ್ರ, ಮುಖದಲ್ಲಿ ಕುತ್ತಿಗೆಯಲ್ಲಿ ತೋರುತ್ತಿದೆ ಮುದುರಿದ ಕೈವಸ್ತ್ರ, ತಲೆ ಹಾಕಿಕೊಂಡಿದ್ದೆ ಬಿಳಿಯ ಬಣ್ಣದ ಪರದೆ, ಒಮ್ಮೆ ಆಗಿತ್ತದು ಕರಿ ಬಣ್ಣದ ಪರದೆ. ಬಿಳಿಯ ಬಣ್ಣ ಶಾಂತಿಯ ಸಂಕೇತ, ತಲೆಯ ಕೂದಲು ಬೆಳ್ಳಗಾದರೆ ಅದು ವಯಸ್ಸಿನ ಸಂಕೇತ. ನಾಚುವರು ಜನ ವಯಸ್ಸಾಯಿತೆಂದು, ಅಂಜುವರು ಹೊರಬರಲು ಹೊದ್ದು ಬಿಳಿಯ ಚಾದರವನ್ನು. ನಾನು ಒಂದು ಕಾಲದಲ್ಲಿ ಹಚ್ಚುತ್ತಿದ್ದೆ ಕೂದಲಿಗೆ ಕರೆಯ ಬಣ್ಣ. ಯಾವಾಗ ಬಿಡುವೆ ನೀ ಈ ಹುಚ್ಚುತನವನ್ನು ಎನ್ನುತ್ತಿದ್ದರು ನನ್ನ ಬಾಳ ಸಂಗಾತಿ. ಆಗ ಅರಿವಿರಲಿಲ್ಲ ನನಗೆ ಇದು ವಯಸ್ಸನ್ನು ಮರೆಸುವ ಭ್ರಮೆ ಎಂದು. ಕೂದಲು ಕಪ್ಪಾದರೇನು ಅಳಿಸಲಾದೀತೆ ಮೈ ಮೇಲಿನ ಝರಿಯನ್ನು, ಮುಖದ ಮೇಲಿನ ನೀರಿಯನ್ನು. ಅದೇಕೆ ಗೊತ್ತಿರಲಿಲ್ಲ ನನಗೆ ಬಿಳಿಯ ಬಣ್ಣ ಬಾಳಿನ ಕಷ್ಟ ಸುಖಗಳ ಅಭಿವ್ಯಕ್ತಿ ಎಂದು. ಒಂದೊಂದು ಕೂದಲೆಳೆ ಬರೆದಿದೆ ಜೀವನದಲ್ಲಿ ಅನುಭವಿಸಿದ ಕಹಿಗಾತೆ ಎಂದು. ಸಿಗುವುದು ಬಾಳಿನಲ್ಲಿ ನೀತಿವಂತರಿಗಷ್ಟೇ ಎಂದು. ಬಿಳಿಯ ಕೂದಲ ಕಂಡರೆ ನನಗಿಲ್ಲ ನಾಚಿಕೆ, ಅದರ ಹಿಂದೆ ಹೋಗುವುದು ಹಿಡಿಯಲು ಮೃಗ ಮರೀಚಿಕೆ. ಅದು ತರುವುದು ಕ್ಷಣ ಮಾತ್ರದ ಸಂತಸ, ಕೊಡುವುದು ಅನಂತರ ನಿರಂತರದ ವಿರಸ. ಆದ್ರಿಂದ ನಾವು ಮರಳುಗಾಡಲ್ಲಿ ಜಿಂಕೆಯು ನೀರನ್ನು ಬಯಸುವಂತೆ ನನ್ನ ಮನ ಬಯಸಿದೆ ನಿನ್ನನು, ಅರಸಿದೆ ನಿನ್ನನು. ಯಾರನ್ನ? ದೇವರನ್ನ. ಆಯಾಸದಿಂದ ಪತಿಕ ನೆರಳನ್ನು ಬಯಸುವಂತೆ ಬಯಸುವೆ ನೀ ನನ್ನ ತಲೆಯ ಮೇಲೆ ಛತ್ರಿಯಾಗಿರುವಂತೆ. ಭಾವನಾ ಲೋಕದಲ್ಲಿ ವಿಹರಿಸುವೆ ನಾನು, ಸಾಗರದ ಮೀನುಗಳ ಹಿಡಿಯ ಹೊರಟೆ ನಾನು. ಅವೆಲ್ಲಿ ಸಿಗಬೇಕು ನನಗೆ, ಹೋಗುವುದು ಜಾರಿ ಜಾರಿ, ನನ್ನ ವ್ಯರ್ಥ ಪ್ರಯತ್ನಕ್ಕೆ ನಗುವುದು ಬಿದ್ದು ಸಾರಿ ಸಾರಿ. ಮಗುವಿನಂತೆ ಗೆಜ್ಜೆ ಕಟ್ಟಿ ಕುಣಿಯುವ ಆಸೆ, ನೀಡುವವು ಕಾಲುಗಳು ಅದಕ್ಕೆ ಒತ್ತಾಸೆ. ಕಲ್ಪನೆ ಅಂಗಳದೇ ಕುಣಿಯುವೆ ಗೆಜ್ಜೆ ಕಟ್ಟಿ, ನಿರ್ಭಯವಾಗಿ ನಾನು ಆಡುವೆ ದಾವೀದನಂತೆ. ವನವ ಸುತ್ತಿ ಒಂದು ನನ್ನ ಮನದ ಬಾನಾಡಿ. ಬಾನಾಡಿ ಮೀನ್ಸ್ ಬರ್ಡ್. ಕುಳಿತಿತು ಕೊಂಬೆಯ ಮೇಲೆ ಅತ್ತಿತ್ತ ಹಾರಾಡಿ, ಇತ್ತು ಮುಖ ಸಪ್ಪೆಯಾಗಿ. ನಾ ಕೇಳಿದೆ ಯಾಕೆ ಹೀಗೆ, ಅದಂದಿತು ನಾ ಏನು ಹೇಳಲಿ, ಅದಾಗಿದೆ ನಾ ಮಾಡಿದ ಕೃತ್ಯದ ಸಲುವಾಗಿ. ಒಂದು ದಿನ ಹೊರಬಂದೆ ಮನೆಯ ಒಳಗಿನಿಂದ, ಕಣ್ಣೆನು ಜನಜಂಗುಳಿಯ ಪಕ್ಕದ ಜಗಲಿಯ ಮೇಲೆ. ಯಾರೋ ಒಬ್ಬರು ಮಲಗಿದಂತಿತ್ತು ಅಲ್ಲಿನ ನೋಟ. ಮತ್ತೊಬ್ಬರು ಅವ್ರ ಕೈ ಹಿಡಿದು ಬಿಕ್ಕುತ್ತಿದ್ದ ನೋಟ. ನನ್ನನ್ನು ಕರೆದೊಯ್ದಿತು ಯಾವುದೋ ಲೋಕಕ್ಕೆ. ಹೇಳಿತು ಮನ, ನೋಡು ಮನುಷ್ಯನ ಅಂತ್ಯ.
ಒಂದು ದಿನ ಬಿಡಬೇಕು ಎಲ್ಲ ಹೇಯ ಕೃತ್ಯ, ಹೊರಡಬೇಕು ದೇವ ಸನ್ನಿಧಿಗೆ, ಕೊಡಲು ಅವನಿಗೆ ಸಾಕ್ಷ್ಯ. ಕಂಡಿತು ಕಣ್ಮುಂದೆ ಒಂದು ಅಗಲವಾದ ರಸ್ತೆ. ಜನ ಓಡೋಡಿ ಬರುತ್ತಿದ್ದರು ಆ ರಸ್ತೆಯಲ್ಲಿರುವುದು ಬಹಳ ಆಕರ್ಷಣೆ. ಕಣ್ಣಿಗೆ ಬೇಕಾದ ನೋಟ, ದೇಹಕ್ಕೆ ಬೇಕಾದ ಆಟ ಎಲ್ಲವೂ ಸಿಗುವುದಂತೆ ಅಲ್ಲಿ ಕಡಿಮೆ ದರದಲ್ಲಿ. ಯೇಸು ಎಚ್ಚರಿಸಿಹನು, ಅಗಲವಾದ ದಾರಿ ಅದು ವಿನಾಶಕ್ಕೆ ಕೊಂಡೊಯ್ಯುವ ದಾರಿ, ಇಕ್ಕಟ್ಟಾದ ದಾರಿ ಅದು ನಿತ್ಯ ಜೀವಕ್ಕೆ ನಡೆಸುವ ದಾರಿ. ಯಾವ ದಾರಿಯಲ್ಲಿ ಹೋಗಬಯಸುವೆ ನೀನೇ ನಿರ್ಧರಿಸು. ಮನವೂ ನಿನ್ನದು, ತನುವು ನಿನ್ನದು, ನೀನೇ ಅದನ್ನು ನಿರ್ದೇಶಿಸು. ಈ ದಿನ ಏನೋ ಒಂಥರ, ಏನೋ ಬೇಸರ, ಬರೆಯಲೂ ಬೇಸರ, ಓದಲೂ ಬೇಸರ, ದೇವರ ಧ್ಯಾನ ಮಾಡಲೂ ಬೇಸರ ಅನಿಸುತ್ತಿದೆ. ಜೀವನವೇ ಬೇಸುರ, ನನಗೆ ಕಾಣುತ್ತಿಲ್ಲ ಯಾವುದೇ ಆಸರ. ಮನವಾಗಿರುವುದು ನೀರಿಲ್ಲದ ಬಾವಿಯಂತೆ, ವ್ಯಾಪಾರ ಮುಗಿಸಿದ ಸಂತೆಯಂತೆ. ಎಲ್ಲರೂ ಹೋಗಬೇಕು ತಮ್ಮ ತಮ್ಮ ಮೂಟೆ ಕಟ್ಟಿ, ತಮ್ಮ ತಮ್ಮ ಲಾಭ ನಷ್ಟಗಳ ಮಾಡಿ ಪಟ್ಟಿ. ಮನ ನೊಂದು ಕೇಳಿತು, ಏನಿದು ಕತೆ, ನಾನೇಕೆ ಆಗಿ ಹೆಣ್ಣು ಮೂಕ ಪಶುವಿನಂತೆ. ಮೂಡಿ ಬಂದಿತು ಒಂದು ಸ್ವರ ಮನದ ಮತ್ತೊಂದು ಮೂಲೆಯಿಂದ, ನೀನಾಗಿರುವೆ ಹೀಗೆ ಮೂಢನಂತೆ, ಏಕೆಂದರೆ ನೀ ಬಿಟ್ಟಿರುವೆ ದೇವನ ಕೈನ ನಿರ್ಬಲವಾದ ಮಗುವಿನಂತೆ. ಮಗುವು ನಿರ್ಬಲ, ಅದರ ಹಿಡಿತ ಸಡಿಲ. ಸಬಲನಿಗೆ ಹೇಳು ಅದರ ಕೈ ಹಿಡಿಯಲು, ಆಗ ಅವ ನೀಗಿಸುವನು ನಿನ್ನ ಈ ಗೋಳು, ನಿನ್ನನ್ನಾವರಿಸಿದ ಎಲ್ಲ ನಿನ್ನ ಗೀಳು. ಒಂದು ದಿನ ಸಿಕ್ಕಿತು ನನಗೆ ನೆನಪಿನ ಗೊಂಡೆಯೊಂದು, ಗೊಂದಲದಿಂದ ಪಾರಾಗ ಬಯಸುತ್ತಿರುವ ಗೂಡಿನ ಹಕ್ಕಿಯಂತೆ. ಅದನ್ನು ಬಿಡಿಸ ಹೊರಟಿರುವೆ ನಾನೇ ಬದಲಿಗೆ ಸಿಲುಕಿ ಹಾಕಿಕೊಂಡಿರುವೆ, ಗಿಣಿ ಪಂಜರದೊಳು ಸಿಲುಕಿಕೊಂಡಿರುವಂತೆ. ಯಾರಾದರೂ ಬಿಡಿಸಬಾರದೆ ನನ್ನ ಈ ಪಂಜರದೊಳಗಿಂದ, ನನ್ನನ್ನು ಇದರಿಂದ ಮುಕ್ತಿಗೊಳಿಸಿ ತೃಪ್ತಿಪಡಿಸಿ. ನೀಲಿ ಗಗನಗಳು ಆಡುತ್ತಿರುವ ಬಿಳಿಯ ಮೋಡಗಳಂತೆ, ಜಲಧಾರೆ ಸುರಿಸಲು ಸಿದ್ಧವಾಗಿರುವ ಕಪ್ಪು ಮೋಡಗಳಂತೆ. ಅಂತೆ ಕಂತೆಯ ಕತೆ ದೀರ್ಘವಾಯಿತು ತಂದೆ, ಬರಿದಾಗುತ್ತಿದೆ ನನ್ನ ಯೋಚನಾ ಬಳ್ಳಿ. ಮೊಗ್ಗುಗಳು ಒಣಗುತ್ತಿವೆ, ಮಕರಂದ ಜಾರುತ್ತಿದೆ, ಕೇಳುತ್ತಿವೆ ಯಾಕೆ ನನ್ನ ಹೊಡೆಯುತ್ತಿರುವೆ. ನಾ ಜೀವಿಸುವ ಮೊದಲೇ ಎಂದು ಚೀರಿ ಚೀರಿ, ನಾ ಜೀವಿಸುವುದು ನಿನಗೆ ಇಷ್ಟವಿಲ್ಲವೇ ನನ್ನತನವ ಬೀರಿ. ಥ್ಯಾಂಕ್ ಯು. ಹೇಳ್ಕೊಟ್ರಲ್ಲಪ್ಪ.